ಹಾಯ್ ಗೆಳೆಯರಿ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಬಿಜಾಪುರದ ಯೂಟ್ಯೂಬರ್ ಮತ್ತು ಸೆಕೆಂಡ್ ಹ್ಯಾಂಡ್ ವಾಹನಗಳ ವೆಹಿಕಲ್ ಡೀಲರ್ ಮಾತಾಡ್ತಾ ಇರೋದು ಗೆಳೆಯರಿ. ನಮ್ಮ ಇವತ್ತಿನ ವಿಡಿಯೋ ಬಂದು ಈ ಕುಬೋಟಾ ಟ್ರ್ಯಾಕ್ಟರ್ ಬಗ್ಗೆ ಇದೆ. ಅದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದಾರೆ ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಗೆಳೆಯರಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗೆಳೆಯರಿ. ಇದು ಕುಬೋಟಾ MU5502 ಟ್ರ್ಯಾಕ್ಟರ್. ಇದರ ಮಾಡೆಲ್ ಬಂದು ಗೆಳೆಯರೆ 2022 ಮಾಡೆಲ್ ಆಗಿದೆ. ಫಸ್ಟ್ ಓನರ್ ಗಾಡಿ. ಎಲ್ಲ ಥರದಂಥ ಡಾಕ್ಯುಮೆಂಟ್ಸು ಕ್ಲಿಯರ್ ಆಗಿದೆ ಅಂತ ಓನರ್ ಹೇಳ್ತಾ ಇದ್ದಾರೆ ಗೆಳೆಯರೆ. ಹಾಗೆ ಗೆಳೆಯರೆ, ಇದು ಆಯಿಲ್ ಬ್ರೇಕು ಮತ್ತು ಆಯಿಲ್ ಕ್ಲಚ್ಚು ಇದರ ಜೊತೆಗೆ ಈ ಟ್ರ್ಯಾಕ್ಟರ್ ಬರುತ್ತೆ ಗೆಳೆಯರೆ. ಇದು 50 HP ಆದಂಥ ಟ್ರ್ಯಾಕ್ಟ್ರು. ಇನ್ನು ಗೆಳೆಯರೆ, ಲೊಕೇಶನ್ ಬಂದು ನೀವು ಕೇಳೋದಾದರೆ ಇದು ಬಿಜಾಪುರ ಡಿಸ್ಟಿಕ್ಕಲ್ಲಿ ಈ ಟ್ರ್ಯಾಕ್ಟರ್ ಸಿಗುತ್ತೆ ಗೆಳೆಯರೆ. ಇದು ಕಂಪ್ನಿ ಸಿಸ್ಟಮಲ್ಲಿ ಈ ಟ್ರ್ಯಾಕ್ಟರ್ ಇದೆ. ಹಾಗೆ ಇದರ ಪ್ರೈಸ್ ಬಂದು 7,80,000 ಅಂತ ಹೇಳ್ತಾ ಇದ್ದಾರೆ ಓನರು. ಮಾತಾಡೋಕೋದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಇಂಟ್ರೆಸ್ಟ್ ಇದ್ದವ್ರು ಕೆಳಗಡೆ ನಮ್ಮ ನಂಬರ್ ಇರುತ್ತೆ, ಕಾಲ್ ಮಾಡಿ.